ಚಟ್ನಿ ಹೆಂಗೆ ಮಾಡೋದು ಅನ್ನೋ ಹೇಳಿಕತ್ತೆ. ಪುಂಡಿ ಪಲ್ಯ ಇದು, ಒಂದು ಕಟ್ಟು ಪುಂಡಿ ಪಲ್ಯ, ಒಂದು ಕಟ್ಟು ಒಂದು ಸೂಡು ಅಂತ ನಾವು ಪುಂಡಿ ಪಲ್ಯ. 10ರಿಂದ 15 ಮೆಣಸಿನ್ಕಾಯಿ, ಭಾಳ ಖಾರ ಇಲ್ಲ ಅಂದ್ರೆ 15 ತನಕ ಹಾಕಬೇಕು, ಇಲ್ಲ ಅಂತಂದ್ರೆ 10 ಮೆಣಸಿನ್ಕಾಯಿ ಸಾಕು. ಆಮೇಲೆ ಒಂದು 2 ಚಮಚ 3 ಚಮಚ ಎಣ್ಣೆ, 1 ಚಮಚ ಬೆಲ್ಲ, ಅರ್ಧ ಚಮಚ ಹಿಂಗು, ಆಮೇಲೆ ಒಂದು 2 ದೊಡ್ಡ ಸ್ಪೂನ್ಲೆ 2 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಂತೆ, ರುಚಿಗೆ ತಕ್ಕಷ್ಟು ಉಪ್ಪು ಅಂದ್ರೆ 1 ಚಮಚ ಉಪ್ಪು ಬೇಕಾಗ್ತದೆ. ಇದಕ್ಕೆ ಇದನ್ನೇನು ಮಾಡಕ್ ಮೊದ್ಲು ಏನು ಮಾಡಕ್ ನಾವು ಗ್ಯಾಸ್ ಹತ್ತಿಸಿ ಅದು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಮೆಂತೆ ಜೀರಿಗೆ ಹಾಕಿ, ಹಿಂಗ ಹಾಕಿ, ಆಮೇಲೆ ಮೆಣಸಿನ್ಕಾಯಿ. ಮೊದ್ಲ ಮೆಂತೆ ಹಾಕ್ಬೇಕು. ಮೆಂತೆ ಹಾಕಿದ ಕೂಡ ಕೈ ಆಡಿಸಿ ಜೀರಿಗೆ ಹಾಕಿ, ಆಮೇಲೆ ಹಿಂಗ ಹಾಕಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ತಾಳಿದ್ಮೇಲೆ ಸ್ವಲ್ಪ ಸಿಡಿಲಿಕ್ಕೆ ಹತ್ರ ಇಟ್ಟು ಕಟ್ ಮಾಡಿ ಹಾಕ್ಬೇಕು. ಮೆಣಸಿನ್ಕಾಯಿ ತಾಳಿಕತ್ತ ಈಗ ಇದನ್ನೇನು ಮಾಡೋದು, ಪುಂಡಿ ಪಲ್ಯ ತಪ್ಪಲ ಹಾಕೋದು. ಪುಂಡಿ ನೀರು ಹೆಚ್ಚಿ ಮಾಡಿದ್ರೂ ಬರ್ತದೆ, ಹೆಚ್ಚಿದ್ರೂ ಬರ್ತದೆ, ಹೆಚ್ಚಲಿಕ್ಕೂ ಹಂಗೆ ಮಾಡ್ಲಿಕ್ಕೂ ಬರ್ತದೆ. ಆಮೇಲೆ ಇದನ್ನ ಬರೀ ಎಲೆ ಆರಿಸ್ಬೇಕು. ಹಿಂಗೆ ಎಲೆ ಆರಿಸ್ಬೇಕು, ಕಡ್ಡಿ ಆರಿಸ್ಬಾರ್ದು, ಎಲೆ ಇರಬೇಕು, ಕಡ್ಡಿ ಆರಿಸ್ಬಾರ್ದು. ಕಡ್ಡಿ ಚಲೋ ಭಾಳ ಬಿರ್ಸಿರ್ತಾವೆ. ಮೊದಲು ತಪ್ಪಲ ಹಾಕ್ತೇವಲ್ಲ, ತಪ್ಪಲ ಹಾಕಿ ಬೌಟಿ ತುಂಬ್ದಂಗೆ ಆಗ್ತಾವೆ, ಬುಟ್ಟಿ ನೋಡ್ತವೆ. ಅಂದ್ರೆ ನಾವು ಕೈ ಎಳ್ಸಂತ ಅದು ತಾಳ್ದಂಗೆ ಏನಾಗ್ತದೆ, ಕಡಿಮೆ ಆಗ್ತದಲ್ಲ, ಆಮೇಲೆ ಸರಿ ಆಗ್ತದೆ. ತಾಳ್ತದೆ ಭಾಳ ಹೊತ್ತು ತಾಳಿಸ್ಬಾರ್ದು, ಸ್ವಲ್ಪ ತಾಳಿಸ್ಬೇಕು. ಭಾಳ ಭಾಳ ತನಕ ತಾಳಿಸ್ಬೇಕು. ಎಲೆಯೆಲ್ಲ ಸಮ ಹೊಂದ್ಕೊಂಡು ಒಂದು ಸಮ ಕಲ್ಕೊಂಡು ತಂದು ಬಿಟ್ಬೋದು. ಈಗ ಇದು ತಾಳ್ತೀವಿ. ತಾಳೆದ ಚಂದ ಹಿಂಗೆ ತಾಳ್ಸಿ ಕೈ ಆಡಿಸಿ ಮಿಕ್ಸರ್ಗೆ ಹಾಕಿ ಚಟ್ನಿ ಮಾಡಿ ಸ್ವಲ್ಪ ಆರಬೇಕು. ಸ್ವಲ್ಪ ಆರಿದ್ಮೇಲೆ ಮಿಕ್ಸರ್ಗೆ ಹಾಕಿ ಇದು ಆರು ತನಕ ಅಂತಂದ್ರೆ ನಾವೇನು ಮಾಡ್ಕೊ ಇದಕ್ಕೆ ಮೇಲೆ ಒಗ್ಗರಣೆ ಕೊಡ್ಬೇಕು, ಅಂದ್ರೆ ಚಲೋ ಆಗ್ತದೆ. ಒಂದು 2 ಚಮಚ ಎಣ್ಣೆ ಹಾಕಿ, 2 ಚಮಚ ಟೀ ಸ್ಪೂನ್ಲೆ 2 ಚಮಚ ಎಣ್ಣೆ. ನೀವು ಬೇಕಂದ್ರೆ ಜಾಸ್ತಿ ಹಾಕ್ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಇದು ಒಗ್ಗರಣೆ ಮಾಡಿ ಇದು ಚಟ್ನಿ ಮಿಕ್ಸರ್ಗೆ ಹಾಕಿ, ಚಟ್ನಿ ರೆಡಿ ಆದಮೇಲೆ ಮೇಲೆ ಒಗ್ಗರಣೆ ಹಾಕಿ ಕಲಿಸ್ಬೇಕು, ಅಂದ್ರೆ ಟೇಸ್ಟ್ ಬರ್ತದೆ. ಈಗ ಇದು ಎಣ್ಣೆ ಕಾದದ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹಿಂಗು, ಅರಿಶಿನ ಪುಡಿ, ಕರಿಬೇವು, 2 ಮೆಣಸಿನಕಾಯಿ. ಇದು ಒಗ್ಗರಣೆ ಆಗಿದೆ. ಈಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು
ಇದಕ್ಕೆ ಉಪ್ಪು ಬೆಲ್ಲ ಮಿಕ್ಸರ್ನಾಗ ತಾಸಿದ್ದಲ್ಲಿ ಹಾಕ್ಕೊಂಡು ಮೇಲೆ ಉಪ್ಪು ಬೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕಿ ಇದು ಚಟ್ನಿ ಆದಮೇಲೆ ಒಗ್ಗರಣೆ ಕೊಟ್ಟು ಚಪಾತಿಗೂ ಚಲೋ ಆಗ್ತದೆ. ಆಮೇಲೆ ಭಕ್ರಿ ಚಪಾತಿ ಹಿಂಗೆ ಚಟ್ನಿ ಇದೆ. ಈ ಚಟ್ನಿ ತೆಗೆದು ಇದಕ್ಕೆ ಹಾಕೋದಕ್ಕೂ ಬರ್ತದೆ. ಬೇರೆ ಹಾಕೋ ಈ ಚಟ್ನಿ ಇದಕ್ಕೆ ಹಾಕ್ಕೊಂಡು ಮೇಲೆ ಒಗ್ಗರಣೆ ಕೊಟ್ಟು ಹುಳಿ ಇರ್ತದಲ್ಲ ಇದು ಪುಂಡಿ ಪಲ್ಯ, ಅದಕ್ಕೆ ಹಿಂಗಾಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕೋ, ಹಸಿ ಮೆಣಸಿನ್ಕಾಯಿ. ನೀರು ಹಂಗೆ ಒಗ್ಗರಣೆ ಕೊಡಲಿಕ್ಕೆ ಮೆಣಸಿನ್ಕಾಯಿ ಹಾಕಿದ್ದು ಈ ಚಟ್ನಿ ರೆಡಿ ಆಯ್ತು. ಪುಂಡಿ ಪಲ್ಯ ಚಟ್ನಿ ಭಕ್ರಿಗೆ ಚಪಾತಿಗೆ ಎಲ್ಲದಕ್ಕೂ ಚಲೋ ಅನಿಸ್ತದೆ. ರೆಡಿಯಾಗಿದೆ ಚಟ್ನಿ, ರೆಡಿಯಾಗಿದೆ. ಭಕ್ರಿ ಚಪಾತಿ ಅನ್ನಕ್ಕೂ ತುಪ್ಪ ಅನ್ನ ಉಂಟಾರಲ್ಲ ನಮ್ಮ ಜನ ಒಂದು ಸ್ವಲ್ಪ ತುಪ್ಪ ಅನ್ನ ಭಾಳ ಬ್ರಾಹ್ಮಣರು ತುಪ್ಪ ಅನ್ನಕ್ಕೂ ಹಚ್ಕೊಳಕ್ಕೂ ಬರ್ತದೆ, ಎಲ್ಲದಕ್ಕೂ ಬರ್ತದೆ. ಚಟ್ನಿ ಹುಳಿ ಇರೋದ್ರಿಂದ ಜಾಸ್ತಿ ಖಾರ ಹಾಕಿದ್ರೆ ಚಲೋ ಆಗ್ತದೆ. ಇರಲಿಲ್ಲ ಅಂದ್ರೆ ಬರೀ ಹುಳಿ ಆಗ್ತದೆ, ತಿನ್ಲಿಕ್ಕೆ ಆಗೋಂಗಿಲ್ಲ. ಭಾಳ ಹುಳಿ ಇರ್ತದೆ, ತಿನ್ಲಿಕ್ಕೆ ಆಗೋಂಗಿಲ್ಲ. ಅದಕ್ಕೆ ಜಾಸ್ತಿ ಮೆಣಸಿನ್ಕಾಯಿ 10-15 ಮೆಣಸಿನ್ಕಾಯಿ ಹಾಕ್ಬೇಕು. ಚಲೋ ಖಾರ ಇದ್ದು ಅಂದ್ರೆ ಸ್ವಲ್ಪ 10 ಹಾಕ್ಬೇಕು. ಇಲ್ಲಾಂದ್ರೆ 15-20 ನಿಮ್ಮ ಮುಂಚೆ ಖಾರ ಬೇಕಂದ್ರೆ ಜಾಸ್ತಿ ಹಾಕಿದ್ರೆ ಚಲೋ ಆಗ್ತದೆ ಮೆಣಸಿನ್ಕಾಯಿ. ಇದು ಪುಂಡಿ ಪಲ್ಯ ಚಟ್ನಿ.